ಸ್ನೇಹಿತರೆ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಾನು ಸರೋಜಾ. ಸ್ನೇಹಿತರೆ, ಇದೊಂದು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ತುಂಬ ಜನ ನನಗೆ ಕಮೆಂಟ್ ಮಾಡಿ ಕೇಳ್ತಿದ್ರು. ಹೊಟ್ಟೆಯ ಸುತ್ತ ಅಥವಾ ತೊಡೆಯ ಭಾಗದಲ್ಲಾಗಿರ್ಬೋದು, ಅಥವಾ ಸೊಂಟದ ಭಾಗದಲ್ಲಾಗಿರ್ಬೋದು, ಅಥವಾ ಕೈ ಭಾಗದಲ್ಲಾಗಿರ್ಬೋದು, ಶೇಖರಣೆಗೊಂಡಿರುವಂತಹ ಕೊಬ್ಬು ಅಥವಾ ಬೊಜ್ಜನ್ನು ಸುಲಭ ಮಾರ್ಗದಲ್ಲಿ ಕೇವಲ 7 ದಿನದಲ್ಲಿ ಸಂಪೂರ್ಣವಾಗಿ ಕರಗಿಸುವಂತಹ ಒಂದು ಸೂಪರ್ ಆಗಿರುವಂತಹ ಡ್ರಿಂಕ್ನ ನಾನು ಈ ವಿಡಿಯೋನಲ್ಲಿ ನಿಮಗೆ ತಿಳಿಸ್ತೀನಿ. ತುಂಬಾ ಸಿಂಪಲ್ ಆಗಿರುತ್ತೆ, ಅಷ್ಟೇ ಎಫೆಕ್ಟಿವ್ ಆಗಿ ಸಹ ಕೂಡ ನಿಮಗೆ ರಿಸಲ್ಟ್ ಕೊಡುತ್ತೆ. ಯಾವುದೇ ರೀತಿಯಾದಂತಹ ಡಯಟ್ ಅನ್ನೋದು ಅವಶ್ಯಕತೆ ಇರೋದಿಲ್ಲ. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಈ ಒಂದು ಡ್ರಿಂಕ್ನ ನೀವು ಸೇವನೆ ಮಾಡಿದ್ರೆ ಸಾಕಾಗುತ್ತೆ. ಮನೆ ಈ ಒಂದು ಸುಲಭವಾದಂತಹ ಡ್ರಿಂಕ್ನ ಯಾವ ರೀತಿ ಮಾಡೋದು ಅಂತ ತಿಳಿಸ್ತಾ ಬರ್ತೀನಿ. ನೋಡಿ, ಇಲ್ಲಿ ನಾನು ಮೊದಲನೇದಾಗಿ ಒಂದು ಹೆಂಚನ್ನು ತೆಗೆದುಕೊಂಡಿದ್ದೀನಿ, ಕಬ್ಬಿಣದ ಹೆಂಚು. ಅಕಸ್ಮಾತ್ ನಿಮ್ಮಲ್ಲಿ ಏನಾದರೂ ದೋಸೆ ಮಾಡುವಂತಹ ಒಂದು ತವ ಇದ್ದರೆ ಅದನ್ನು ಸಹ ಕೂಡ ಯೂಸ್ ಮಾಡ್ಬೋದು. ಇಲ್ಲಾಂತ ಒಂದಾದರೆ ಒಂದು ಪ್ಯಾನ್ನ ಸಹ ಕೂಡ ತೆಗೆದುಕೊಳ್ಬೋದು. ಅದಕ್ಕೆ ನಾನು ಒಂದು 2 ಅಥವಾ 3 ಇಂಚ್ ಆಗುವಷ್ಟು ಮೊದಲನೇದಾಗಿ ಚಕ್ಕೆ ಅಂದರೆ ದಾಲ್ಚಿನ್ನ ತೆಗೆದುಕೊಂಡಿದ್ದೀನಿ. ನಂತರ ಒಂದು 1/2 ಸ್ಪೂನ್ ಆಗುವಷ್ಟು ಮೆಣಸು ಕಾಳನ್ನು ತೆಗೆದುಕೊಂಡಿದ್ದೀನಿ. ನಂತರ ಒಂದು 1/2 ಸ್ಪೂನ್ ಆಗುವಷ್ಟು ಲವಂಗವನ್ನು ತೆಗೆದುಕೊಂಡಿದ್ದೀನಿ. ನಂತರ 1 ಸ್ಪೂನ್ ಆಗುವಷ್ಟು ನಾನು ಇಲ್ಲಿ ಜೀರಿಗೆಯನ್ನು ತೆಗೆದುಕೊಂಡಿದ್ದೀನಿ. ನಾನು ಹೇಳಿರುವಂತಹ ಅಳತೆ ಪ್ರಕಾರದಲ್ಲಿ ನೀವು ಈ ಒಂದು ಪುಡಿಯನ್ನು ಮಾಡ್ಕೊಳ್ಬೇಕಾಗತ್ತೆ, ಅಥವಾ ಈ ಒಂದು ಸಾಮಗ್ರಿಗಳನ್ನು ನೀವು ತೆಗೆದುಕೊಳ್ಬೇಕಾಗತ್ತೆ, ಅಂದರೆ ಈ ಒಂದು ಸ್ಪೈಸಸ್ಸನ್ನು. ಇವಿಷ್ಟನ್ನು ಹಾಕಿ ಮೊದಲನೇದಾಗಿ ನೀವು ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಇಲ್ಲಿ ನಾನು ಯಾವ ರೀತಿ ಫ್ರೈ ಮಾಡ್ಕೊಳ್ತಾ ಇದ್ದೀನೋ ಇದೇ ರೀತಿಯಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ದಾಲ್ಚಿನ್ನಿ ಅಂದರೆ ಚಕ್ಕೆ ಬಗ್ಗೆ ನಿಮಗೆಲ್ಲ ಹೇಳುವಂಥ ಅವಶ್ಯಕತೆ ಇಲ್ಲ ಅಂದ್ಕೊಳ್ತೀನಿ. ಇದು ನಿಮ್ಮ ಬೇಡವಾದ ಬೊಜ್ಜನ್ನು ಕ್ರಮೇಣವಾಗಿ ಕರಗಿಸೋದಕ್ಕೆ 1 ಆಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಜೀರಿಗೆನೂ ಅಷ್ಟೇ. ಜೀರಿಗೆ ಕೇವಲ ನಿಮ್ಮ ಒಂದು ದೇಹದ ಬೊಜ್ಜನ್ನು ಕರಗಿಸೋದು ಮಾತ್ರ ಅಲ್ಲದೆ ಆ್ಯಸಿಡಿಟಿ ಆಗಿರ್ಬೋದು, ಗ್ಯಾಸ್ಟ್ರಿಕ್ ಆಗಿರ್ಬೋದು, ಅಥವಾ ಮಲಬದ್ಧತೆ ಆಗಿರ್ಬೋದು, ಅದನ್ನೆಲ್ಲ ಸಹ ಕೂಡ ಕ್ರಮೇಣವಾಗಿ ಕಡಿಮೆ ಮಾಡೋದಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ಅಜೀರ್ಣತೆಯ ಸಮಸ್ಯೆ ಇದ್ದರೆ ಅದನ್ನು ಸಹ ಕೂಡ ಹೋಗಲಾಡಿಸುತ್ತೆ ಅಂತಲೇ ಹೇಳ್ಬೋದು. ನಂತರ ನಾನು ಇಲ್ಲಿ ಮೆಣಸನ್ನು ಯೂಸ್ ಮಾಡಿದ್ದೀನಿ. ಮೆಣಸು ಅಷ್ಟೇ ಬೇಡವಾದ ಕೊಬ್ಬನ್ನು ಕರಗಿಸೋದ್ರಲ್ಲಿ 1 ಆಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಒಂದು 1/2 ಸ್ಪೂನ್ ಹಾಕೊಳ್ಳಿ ಸಾಕು, ಯಾಕೆ ಅಂದರೆ ಅದು ತುಂಬ ಖಾರ ಆ ಕಾರಣಕ್ಕಾಗಿ. ನಂತರ ಲವಂಗನೂ ಅಷ್ಟೇ, ಅದು ಸಹ ಕೂಡ ನಿಮ್ಮ ದೇಹದ ಬೊಜ್ಜನ್ನು ಕರಗಿಸೋದಕ್ಕೆ ಒಂದು ಮಿರಾಕಲ್ ಆಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಇವಿಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಜೀರಿಗೆ ಮತ್ತು ನಾವು ಹಾಕಿರುವಂತಹ ಒಂದು ಮೆಣಸು ಎಲ್ಲ ಸಹ ಕೂಡ ಚಿಟಪಟ ಅಂತ ಬರುತ್ತೆ. ಅಲ್ಲಿವರೆಗೂ ಸಹ ಕೂಡ ಲೋ ಫ್ಲೇಮಲ್ಲಿ ಫ್ರೈ ಮಾಡಿದ ನಂತರ ಒಂದು ಕುಟಾಣಿ ಸಹಾಯದಿಂದ ಇದನ್ನು ಕ್ಲೀನಾಗಿ ಪೌಡರ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲ ಅನ್ನೋದಾದರೆ ನೀವು ಮಿಕ್ಸಿ ಜಾರ್ಗೆ ಹಾಕಿ ಸಹ ಕೂಡ ಪೌಡರ್ ಮಾಡಿದ್ರೂ ನಡೆಯುತ್ತೆ. ನೋಡಿ, ಈ ಒಂದು ಹಂತದಲ್ಲಿ ನೀವು ಪುಡಿ ಮಾಡಿಕೊಂಡ್ರೆ ಸಾಕಾಗತ್ತೆ. ತರಿ ತರಿಯಾಗಿದ್ದರೂ ಪರವಾಗಿಲ್ಲ, ಏನೂ ಆಗೋದಿಲ್ಲ. ನಂತರ ಇದನ್ನು ನಾನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಜಾಸ್ತಿ ಪ್ರಮಾಣದಲ್ಲಿ ಮಾಡಿಟ್ಟು ಸಹ ಕೂಡ ನೀವು ಒಂದು ಒಳ್ಳೆ ಏರ್ಟೈಟ್ ಕಂಟೈನರಲ್ಲಿ ಹಾಕಿಟ್ಟು ತುಂಬ ದಿನಗಳ ಕಾಲ ಹೊರಗಡೆನೇ ಸ್ಟೋರ್ ಮಾಡಿ ಇಡ್ಬೋದು. ಇದನ್ನು ಯಾವ ರೀತಿಯಪ್ಪ ಯೂಸ್ ಮಾಡೋದು ಅನ್ನೋದಾದರೆ, ನೀವು ಈ ಒಂದು ಪೌಡರನ್ನು ನೀವು ನೀರು ಚೆನ್ನಾಗಿ ಕುದಿಬೇಕು. ಆ ಒಂದು ನೀರನ್ನು ನೀವು ಒಂದು ಗ್ಲಾಸ್ಗೆ ಹಾಕ್ಕೊಳ್ಬೇಕಾಗತ್ತೆ. ನೋಡ್ಬೋದು, ಚೆನ್ನಾಗಿ ನೀರು ಕುದೀತಿದೆ. ಆ ಒಂದು ನೀರನ್ನ ನಾನು ಒಂದು ಗ್ಲಾಸ್ಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು 200 ml ನೀರಿದೆ ಇದರಲ್ಲಿ. ನೋಡಿ, ಈ ರೀತಿಯಾದಂತಹ ಚೆನ್ನಾಗಿ ಕುದ್ದಿರಬೇಕು ನೀರು, ಮೊದಲನೇದಾಗಿ ಹೇಳಿದ್ದೀನಿ. ನಂತರ ನಾವು ರೆಡಿ ಮಾಡಿಟ್ಕೊಂಡಿರುವಂತಹ ಒಂದು ಪೌಡರ್ನ ಒಂದು 1/2 ಸ್ಪೂನ್ ಆಗುವಷ್ಟು ಹಾಕ್ಕೊಳ್ಳಿ. 1/2 ಸ್ಪೂನ್ಗಿಂತ ಹೆಚ್ಚಾಗಿ ಯಾವುದೇ ಕಾರಣಕ್ಕೂ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಒಂದು 1/2 ಸ್ಪೂನ್ ಆಗುವಷ್ಟು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಒಂದು ಪ್ಲೇಟನ್ನು ಮುಚ್ಚಿ ನೀವು ಒಂದು 15-20 ನಿಮಿಷಗಳ ಕಾಲ ಆ ಒಂದು ನೀರನ್ನು ಹಾಗೆ ಬಿಡಬೇಕಾಗತ್ತೆ. ನಾವು ಹಾಕಿರುವಂತಹ ಪುಡಿಯೆಲ್ಲ ಸಹ ಕೂಡ ಆ ನೀರಲ್ಲಿ ಅದರಲ್ಲಿರುವಂತಹ ಗುಣಗಳೆಲ್ಲ ಸಹ ಕೂಡ ನೀರಲ್ಲಿ ಬಿಟ್ಕೊಳ್ತಾ ಬರುತ್ತೆ. ಅಲ್ಲಿವರೆಗೂ ನಂತರ ಅದು ಆ ನೀರು ಅನ್ನೋದು ನಮಗೆ ಉಗುರು ಬೆಚ್ಚಿಗೆ ನೀರಾಗಿದ್ರೆ ಸಾಕಾಗುತ್ತೆ. ಜಾಸ್ತಿ ತಣ್ಣಗೂ ಇರಬಾರ್ದು, ಜಾಸ್ತಿ ಬಿಸಿನೂ ಇರಬಾರ್ದು, ಉಗುರು ಬೆಚ್ಚಿಗೆ ಇದ್ದರೆ ಸಾಕಾಗುತ್ತೆ. ಈ ಒಂದು ಡ್ರಿಂಕ್ನ ನೀವು ಯಾವ ರೀತಿ ಸೇವನೆ ಮಾಡೋದು ಅಂದರೆ, ಇದನ್ನು ಮೊದಲನೇದಾಗಿ ನೀವು ಶೋಧಿಸ್ಕೊಳ್ಬೇಕಾಗತ್ತೆ. ಅಂದರೆ ಇನ್ನೊಂದು ಗ್ಲಾಸ್ಗೆ ನೀವು ಟ್ರಾನ್ಸ್ಫರ್ ಮಾಡ್ಕೊಳ್ಬೇಕಾಗತ್ತೆ, ಅಂದರೆ ಶೋಧಿಸ್ಕೊಳ್ಬೇಕಾಗತ್ತೆ. ಸ್ಟ್ರೈನ್ ಮಾಡ್ಕೊಂಡಿದ್ದ ನಂತರ ಈ ಒಂದು ಡ್ರಿಂಕ್ನ ನೀವು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಬ್ರಷ್ ಮಾಡಿದ ನಂತರ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಈ ಒಂದು ಡ್ರಿಂಕ್ನ ನೀವು ಸೇವನೆ ಮಾಡಬೇಕಾಗತ್ತೆ. ಸೇವನೆ ಮಾಡಿದ ನಂತರ ಮತ್ತೆ 2 ಗಂಟೆಗಳ ಕಾಲ ನೀವು ಯಾವುದೇ ಒಂದು ಆಹಾರಗಳನ್ನು ಸೇವನೆ ಮಾಡಬಾರ್ದು. ಇದೇ ರೀತಿಯಾಗಿ ನೀವು 7 ದಿನಗಳ ಕಾಲ ಸತತವಾಗಿ ಮಾಡ್ತಾ ಬಂದರೆ ನಿಮ್ಮ ಹೊಟ್ಟೆಯ ಭಾಗದಲ್ಲಿ, ಮೇನಾಗಿ ಹೊಟ್ಟೆ ಭಾಗದಲ್ಲಿ ಶೇಖರಣೆಗೊಂಡಿರುವಂತಹ ತುಂಬ ಜನಕ್ಕೆ ಆಫ್ಟರ್ ಪ್ರೆಗ್ನೆನ್ಸಿ
ತುಂಬ ಹೊಟ್ಟೆ ಅನ್ನೋದು ಬಂದುಬಿಟ್ಟಿರುತ್ತೆ. ಆ ಒಂದು ಬೊಜ್ಜನ್ನೆಲ್ಲ ಸಹ ಕೂಡ ಕರಗಿಸೋದ್ರಲ್ಲಿ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ಇನ್ನು ಕೆಲವೊಬ್ಬರಿಗೆ ಸೊಂಟದ ಸುತ್ತ ಆಗಿರ್ಬೋದು, ಇನ್ನು ಕೆಲವೊಬ್ಬರಿಗೆ ತೊಡೆ ಭಾಗದಲ್ಲಾಗಿರ್ಬೋದು, ಇನ್ನು ಕೆಲವೊಬ್ಬರಿಗೆ ಕೈ ಭಾಗದಲ್ಲಾಗಿರ್ಬೋದು ತುಂಬಾ ಕೊಬ್ಬು ಅನ್ನೋದು ಶೇಖರಣೆಗೊಂಡಿರುತ್ತೆ. ಅದನ್ನೆಲ್ಲ ಸಹ ಕೂಡ ಕೇವಲ ಹೇಳುದಿನದಲ್ಲಿ ಸಂಪೂರ್ಣವಾಗಿ ಕರಗಿಸೋದಕ್ಕೆ ಈ ಮಿರಾಕಲ್ ಡ್ರಿಂಕ್ ಅನ್ನೋದು ತುಂಬಾ ಅಂದರೆ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಮೇನ್ ಆಗಿ ಈ ಒಂದು ಡ್ರಿಂಕ್ನ ನೀವು 16 ವರ್ಷ ಮೇಲ್ಪಟ್ಟ ಯುವಕ ಯುವತಿಯರು ಮಾತ್ರ ತೆಗೆದುಕೊಳ್ಬೇಕಾಗತ್ತೆ. ಮಗುವಿಗೆ ಆಲೋಣಿಸುವಂಥ ತಾಯಂದರು ಮತ್ತು ಗರ್ಭಿಣಿ ಸ್ತ್ರೀಯರು ಯಾವುದೇ ಕಾರಣಕ್ಕೂ ತೆಗೆದುಕೊಳ್ಬಾರ್ದು. ನಂತರ ಡಯಾಬಿಟೀಸ್ ಇರೋರಾಗಿರ್ಬೋದು, ಬಿ ಪಿ ಇರೋರಾಗಿರ್ಬೋದು, ಅಥವಾ ಏನಾದರೂ ಒಂದು ಸಪ್ಲಿಮೆಂಟ್ಸ್ನ ನೀವು ತೆಗೆದುಕೊಳ್ಳುತ್ತಾ ಇದ್ದರೆ ಈ ಒಂದು ಡ್ರಿಂಕ್ನ ನೀವು ಯಾವುದೇ ಕಾರಣಕ್ಕೂ ಸೇವನೆ ಮಾಡಬಾರ್ದು. ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ನಾನು ಕಮೆಂಟಲ್ಲಿ ಆನ್ಸರ್ ಮಾಡ್ತೀನಿ. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವೀಡಿಯೋ ನೋಡೋದಕ್ಕೆ ಧನ್ಯವಾದಗಳು.